ಶ್ರೀ ಗುರುಬಸವಲಿಂಗಾಯ ನಮಃ. ಮೇಲು ಕೀಳೆಂಬ ಭೇದವುಳ್ಳ ವರ್ಣಾಶ್ರಮ ಪದ್ಧತಿಯು ಪ್ರಚಲಿತವಿದ್ದ ಕಾಲವದು. ಆಗ ವರ್ಣಾಶ್ರಮದ ಕೊನೆಯ ಮತ್ತು ಅತ್ಯಂತ ಹೀನ ಸ್ಥಿತಿಯಲ್ಲಿದ್ದವರು ಅಸ್ಪೃಶ್ಯರು. ಅವರು ಉತ್ತಮರ ಓಣಿಯಲ್ಲಿ ಬರುವಂತಿರಲಿಲ್ಲ. ಪ್ರವೇಶಿಸುವ ಸಂದರ್ಭದಲ್ಲಿ ಅವರು ಬೆನ್ನಿಗೆ ಕಸಬರಿಗೆ ಬಾಯಿಗೆ ಮುಚ್ಚಳ ಕಟ್ಟಿಕೊಂಡು ಸಂಬೋಳಿ ಸಂಬೋಳಿ ಎನ್ನುತ್ತಾ ಬರುತ್ತಿದ್ದರು. ಅದು ನಡು ಮಧ್ಯಾಹ್ನ ಸೂರ್ಯ ನೆತ್ತಿಯ ಮೇಲೆ ಇದ್ದು ಅವರ ನೆರಳು ಅವರ ಮೇಲೆಯೇ ಬೀಳಬೇಕು. ಯಾಕೆಂದರೆ ಅವರ ನೆರಳನ್ನು ಉತ್ತಮರು ತುಳಿದರೂ ಅದು ಮೈಲಿಯಾಗುತ್ತದೆ ಎಂದು ಅವರು ಭಾವಿಸಿದ್ದರು. ಇಂತಹ ಪರಿಸ್ಥಿತಿಯಲ್ಲಿ ಉತ್ತಮ ಕುಲದಲ್ಲಿ ಹುಟ್ಟಿದ ಗುರು ಬಸವಣ್ಣನವರು ಅಸ್ಪೃಶ್ಯರ ಕೇರಿಗೆನೆ ಪ್ರವೇಶಿಸುವ ಸಂದರ್ಭ ಒದಗಿ ಬಂದಿರುತ್ತದೆ. ಹೊಲಸು ತುಂಬಿದ ಅಸ್ಪೃಶ್ಯರ ಕೇರಿ, ಅಲ್ಲಲ್ಲಿ ಹರಿಯುವ ಕೊಳಚೆ ನೀರು, ಅದರ ಪಕ್ಕದಲ್ಲಿ ಆಡುವ ಮಕ್ಕಳು, ಕೆದರಿದ ತಲೆ, ಹರಿದು ಹೊಲಸಾದ ಬಟ್ಟೆಗಳನ್ನು ಧರಿಸಿದ ಜನರು ಅಲ್ಲಿದ್ದರು. ಹರಳಯ್ಯನವರ ಮನೆಯ ಮುಂಭಾಗ ಹರಳಯ್ಯ, ಕಕ್ಕಯ್ಯ, ಶಿವನಾಗೀಮಯ್ಯ, ನಾಗಿದೇವ, ಚೌಡಯ್ಯ, ಕಲ್ಯಾಣಮ್ಮ ಮುಂತಾದವರಿದ್ದರು. ಆಗ ಅಲ್ಲಿ ಗುರು ಬಸವಣ್ಣನವರು ಅಕ್ಕ ನಾಗಲಾಂಬಿಕೆ, ನೀಲಾಂಬಿಕೆ ಮತ್ತು ಮುಗ್ಧ ಸಂಗಯ್ಯನವರೊಂದಿಗೆ ಕೇರಿಯನ್ನು ಪ್ರವೇಶಿಸುವರು. ಕೇರಿಯಲ್ಲಿ ತುಂಬಿದ ಹೊಲಸನ್ನು ಅಲ್ಲಿರುವವರನ್ನು ನೋಡಿ ಅಪಾರ ಕರುಣೆಯಿಂದ, ಅಯ್ಯ ಬಂಧುಗಳೇ, ಶುಚಿ ಇದ್ದಲ್ಲಿ ದೇವನಿರುವ, ಮನಸ್ಸು ಶಾಂತವಾಗಿರುತ್ತದೆ. ಊರ ಹೊಲಸನ್ನೆಲ್ಲ ತೆಗೆದು ಚೊಕ್ಕಟಗೊಳಿಸುವ ನೀವು ನಿಮ್ಮ ಕೇರಿಯನ್ನೇ ಸ್ವಚ್ಛವಾಗಿಟ್ಟುಕೊಳ್ಳಬಾರದೆ? ಎಲ್ಲರಂತೆ ನೀವು ಕೂಡ ಮನುಷ್ಯರಾಗಿ ಬದುಕುವಂತಾಗಬೇಕಲ್ಲವೇ? ದಣೇರೆ, ತಾವು ಮಹಾಮಂತ್ರಿಗಳು, ಶ್ರೇಷ್ಠ ಕುಲದವರು. ತಮ್ಮಂಥವರು ಇಲ್ಲಿಗೆ ಬಂದದ್ದು ಇದೇ ಮೊದಲು. ತಮ್ಮ ಪಾದಧೂಳಿಯಿಂದ ಪಾವನರಾದೆವು. ತಾವು ಹೇಳೋದೇನೋ ಸರಿ, ಆದರೆ ನಾವು ಚೊಕ್ಕಟಾಗಿರೋದು ಹೇಗೆ? ನಾವು ಇರೋ ಸ್ಥಿತಿನೇ ಇಂಥದ್ದು. ನಮ್ಮ ಕೆಲಸವೇ ಅಂತ ಹೊರಸು ಸ್ವಾಮಿ. ಹೌದು ಸ್ವಾಮಿ, ನಮ್ಮ ಕೆಲಸವೇ ಅಂತಾದ್ರು. ಎಲ್ಲರ ಕೊಳೆ ಕಕ್ಕಸು ಎಲ್ಲೂ ಕೆಲಸ ನಮ್ದು. ಹೆಂಗ ಸ್ವಚ್ಛವಾಗಿರಲು ಸಾಧ್ಯ? ಸತ್ತ ದನ ಎತ್ತೋದು, ಅದರ ಚರ್ಮ ಸುಲಿಯೋದು, ಹದ ಮಾಡೋದು ನಮ್ ಕೆಲ್ಸ. ನಾವು ದಿನ ಸ್ನಾನ ಮಾಡಕ್ಕಾಗ್ತದ, ಹೊಲಸು ಮುಟ್ಟದೇ ಇರೋಕಾಗ್ತದ. ಅದೆಲ್ಲ ನಿಮ್ಮಂತ ಉತ್ತಮರಿಗೆ. ನಾವು ಹೊಲೆಯರು ಸ್ವಾಮಿ, ಹೊಲೆಯರು. ನೀವು ಹೇಳುವ ಮಾತು ಸರಿ ಹರಳಯ್ಯ. ಸತ್ತ ದನಗಳನ್ನು ಎತ್ತಿ ಸಾಗಿಸುವುದು ತಪ್ಪಲ್ಲ, ಚರ್ಮ ಹದ ಮಾಡುವುದು ತಪ್ಪಲ್ಲ, ಮೆಟ್ಟು ಹೊಲಿಯುವುದು ತಪ್ಪಲ್ಲ. ಸತ್ತುದನ್ನು ಎಳೆಯುವವರು ಎತ್ತಣಾ ಹೊಲೆಯರು, ಉತ್ತಮವಾದ ಹೋತವನ್ನು ಹೊತ್ತು ತಂದು ಯಜ್ಞದಲ್ಲಿ ಒತ್ತಿಕೊಲ್ಲುವವರು ಹೊಲೆಯರು. ಎಲ್ಲಿ ಕೊಲೆ ಇದೆಯೋ ಅಲ್ಲಿ ಹೊಲೆ ಇದೆ. ನಿಮ್ಮದು ಕೊಲೆಯ ಕೆಲಸವಲ್ಲ, ಕೊಳೆ ಕಳೆಯುವ ಕೆಲಸ, ಅದು ಹೊಲೆ ಅಲ್ಲ. ಆದ್ರೆ ಸತ್ತ ದನಗಳನ್ನು ತಿನ್ನಬೇಡಿ ಅಷ್ಟೇ. ಅದು ಸರಿ ತಾಯಿ, ಆದ್ರೆ ನಮ್ಮ ಸ್ಥಿತಿ ಹೇಗಿದೆ ಅಂದ್ರೆ, ಸತ್ತ ದನ ಸಿಕ್ಕ ದಿನಾನೇ ನಮಗ್ ಹಬ್ಬ. ಅದರ ಮಾಂಸಕ್ಕಾಗಿ ಕಚ್ಚಾಡುವ ಸ್ಥಿತಿಯಲ್ಲಿದ್ದೇವೆ. ಅದನ್ನು ಬಿಟ್ರೆ ಆಹಾರಕ್ಕಾಗಿ ಏನ್ ಮಾಡೋದು? ಅದಕ್ಕೂ ಮಾರ್ಗವಿದೆ. ಸತ್ತದನ್ನು ತಿನ್ನುವುದಿಲ್ಲ ಎಂದು ನಿರ್ಧರಿಸಿ ಬಂಧುಗಳೇ, ಸತ್ತದನ್ನು ಅತ್ತ ಎಸೆಯಿರಿ. ಆಗ ಸ್ವತಂತ್ರವಾಗಿ ದುಡಿಯುವಂತ ಶಕ್ತಿ ನಿಮ್ಮ ಕೈಗಳಿಗೆ ಬರುತ್ತದೆ. ದೇವರು ಕೊಟ್ಟ ಎರಡು ಕೈಗಳಿರುವಾಗ ದುಡಿಯುವುದನ್ನು ಬಿಟ್ಟು ನೀವೇಕೆ ಹೊಲಸನ್ನು ತಿನ್ನಬೇಕು? ಆದರೆ ಆ ಛಲ ನಿಮ್ಮಲ್ಲಿ ಬೇಕು. ಅಯ್ಯಪ್ಪ, ತಿನ್ನುವುದು ಕುಡಿದು ಬಿಟ್ಟರೆ ನಮ್ಮ ಗತಿ? ಆ ಗ್ಯಾವರೇ ಗತಿ. ಹಂಗೆಲ್ಲ ಹೇಳ್ಬೇಡ್ರಿ ದಣ್ಯರ, ನಮಗೆ ನಾವು ಇರೋ ರೀತಿಯಾಗ ಬಿಟ್ಬಿಡ್ರಿ. ಸಗಣಿಯ ಹುಳಗಳಂತೆ ಕೇವಲ ಉಂಡು ಉಟ್ಟು ದುಡಿದು ಸಾಯೋದು ಇಷ್ಟೇ ಬದುಕಲ್ಲ. ದೇಹಕ್ಕೆ ಅನ್ನ ಅರಿವೆ ಬೇಕಾದಂತೆ ಮನಸ್ಸಿಗೆ ಜ್ಞಾನ ಬೇಕು. ಜ್ಞಾನವಿದ್ದವರೇ ಮನುಷ್ಯರು. ಜ್ಞಾನನ ಹಂಗಂದ್ರೆ ಏನು ಒಡೆಯ? ನಮ್ಗೇನು ಆಚಾರ್ಯರು ಓದಿಸ್ತಾರಾ? ಅಯ್ಯೋ, ನಮ್ಮಂಥ ಪಾಪಿ ಜನಮದವರಿಗೆ ಅದೆಲ್ಲ ಯಾಕೆ ಬಿಡ್ರಿ ಬುದ್ಧರ? ಅದೆಲ್ಲ ನಿಮ್ಮಂಥವರಿಗೆ, ಉತ್ತಮರಿಗೆ. ಜಗತ್ತಿನಲ್ಲಿ ಯಾರೂ ಕೂಡ ಪಾಪಿಗಳಲ್ಲ, ಎಲ್ಲರೂ ಆ ಕರುಣಾಮಯಿ ದೇವರ ಮಕ್ಕಳು. ಎಲ್ಲರೂ ಹುಟ್ಟೋದು ಒಂದೇ ರೀತಿ. ನನ್ನಂತೆ ನಿಮಗೂ ಕೂಡ ಒಳ್ಳೆಯ ಸಂಸ್ಕಾರ ಸಿಕ್ಕರೆ ನೀವು ನನ್ನ ಹಾಗೇ ಆಗುತ್ತೀರಿ. ಉತ್ತಮರು ಶ್ರೇಷ್ಠರು ಎನಿಸಿಕೊಂಡವರೇನು, ಕಿವಿಯಿಂದ ತಲೆಯಿಂದ ಹುಟ್ಟುವರೇ ಅಣ್ಣ.
ನಮಗೂ ದೇವ್ರ ಪೂಜೆ ಮಾಡಬೇಕು ಅಂತ ಆಸೆ. ನಮಗೇನ್ ಗುಡಿ ಒಳಗೆ ಬಿಟ್ಕೊಂತಾರ? ನಾವು ವಿದ್ಯಾನೂ ಕಲ್ತಿಲ್ಲ, ಪೂಜೆ ಪುನಸ್ಕಾರನೂ ಗೊತ್ತಿಲ್ಲ. ನಮಗೂ ದೇವ್ರ ಪೂಜೆ ಮಾಡಬೇಕು ಅಂತ ಆಸೆ. ನನಗೂ ವಿದ್ಯಾ ಕಲಿಬೇಕು ಅಂತ ಆಸೆ. ಆದ್ರೆ ಹತ್ರ ಹೋದ್ರೆ ನಾಯಿ ಹೊಡೆದಂಗೆ ಹಚ್ಚ ಹಚ್ಚ ಅಂತಾರೆ, ಬಡದು ಓಡಿಸ್ತಾರೆ ನನ್ನ ಒಡೆಯ. ಹೌದು, ಸ್ವಾರ್ಥಿಗಳ ಕೈಯಲ್ಲಿ ಸಿಕ್ಕ ದೇವರು ನಿಮ್ಮಿಂದ ದೂರ ಆಗ್ಯಾನ. ಅವರ ಹಿಡಿತಿದಾಗ ವಿದ್ಯಾ ಬಂದಿ ಆಗ್ಯದ. ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ನಾನೇನ ಮಾಡಲಿ ಬಡವನಯ್ಯ, ನಾನೇನ ಮಾಡಲಿ ಬಡವನಯ್ಯ. ಉಳ್ಳವರು ಶಿವಾಲಯ ಮಾಡುವರು. ಎನ್ನ ಕಾಲೆ ಕಂಬ ದೇಹವೇ ದೇಗುಲ, ಎನ್ನ ಕಾಲೆ ಕಂಬ ದೇಹವೇ ದೇಗುಲ. ಶಿರವೇ ಹೊನ್ನ ಕಳಸವಯ್ಯ, ಶಿರವೇ ಹೊನ್ನ ಕಳಸವಯ್ಯ. ಕೂಡಲ ಸಂಗಮ ದೇವ ಕೇಳಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ. ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ, ಸ್ಥಾವರ ಕಳಿ ಉಂಟು ಜಂಗಮ ಕಳಿವಿಲ್ಲ. ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ಸ್ವಾರ್ಥ ಸಾಧಕರ ಮಡಿಯ ಹುಡಿಯಲ್ಲಿ ಮುಚ್ಚಿ ಹೋಗಿರುವ ಗುಡಿಗುಂಡಾರದ ದೇವರು ನಿಮಗೆ ಬೇಡ. ಸದಾವಕಾಲ ನಿಮ್ಮ ಹತ್ತಿರಾನೇ ಇದ್ದು ನಿಮ್ಮಿಂದ ಪ್ರೀತಿಯಿಂದ ಪೂಜೆ ಮಾಡಿಸಿಕೊಂಡು ನಿಮ್ಮ ಇಷ್ಟಾರ್ಥನೆಲ್ಲ ಪೂರ್ತಿಗೊಳಿಸುವಂತ ಇಷ್ಟಲಿಂಗವನ್ನೇ ನಿಮಗೆ ಕೊಡುತ್ತೇವೆ, ಬನ್ನಿ. ಅರಮನೆ ಗುರುಮನೆಗಳಲ್ಲಿ ಬಂದಿಯಾಗಿರುವ ವಿದ್ಯೆಯನ್ನು ನಮ್ಮಪ್ಪ ಬಸವಣ್ಣ ಅಪಾರ ಕರುಣೆಯಿಂದ ನಿಮ್ಮ ಕೇರಿಗೆನೆ ತರುತ್ತಾ ಇದ್ದಾರೆ. ಪ್ರತಿದಿನ ಇಲ್ಲಿಗೆ ಓದಿಸುವ ಜಂಗಮರನ್ನು ಕಳುಹಿಸಿಕೊಡುವ ಯೋಜನೆ ಮಾಡಿದ್ದಾರೆ. ನಿಮಗೆಲ್ಲ ಜ್ಞಾನ ಕೊಡ್ತಾರೆ. ಅಯ್ಯ ಪುಣ್ಯಾತ್ಮರೆ, ನಮ್ಮ ಬಗ್ಗೆ ನಮ್ಮನ್ನು ಹುಡ್ಸಿದ ಆ ದ್ಯಾವ್ರಿಗೂ ಇಲ್ಲದ ಕಾಳಜಿ ನಿಮಗದ. ನೀವೇ ನಮ್ಮ ಪಾಲಿನ ದ್ಯಾವ್ರು, ನಮ್ಮ ಕುಲ್ದ ಕತ್ಲಿ ಕಳೀತು. ಯಪ್ಪ, ನಿಮ್ಮಿಂದ ನಮ್ಮ ಬಾಳ್ವೆ ಬಂಗಾರವಾಯ್ತು. ಇಂದಿನಿಂದ ನಾವೆಲ್ಲ ಹೊಸ ಮನುಷ್ಯರಾದೆವು. ನಾವು ಹೆಣ್ಣು ಮುಂದೆವು. ಓದು ಬರಹ ಕಲಿಯಲಿಕ್ಕೆ, ದೇವರ ಪೂಜೆ ಮಾಡಲಿಕ್ಕೆ ಹೆಣ್ಣು ಗಂಡು ಭೇದ ಇಲ್ಲೆಂದು ಬಸವರ್ಸರು ಹೇಳಿದ್ದಾರೆ. ನೀವೆಲ್ಲ ಕೂಡಿ ಅನುಭವ ಮಂಟಪಕ್ಕೆ ಬನ್ನಿ. ತಾಯಿ ನನ್ನವ್ವ, ನಿಮ್ಮ ಬಾಯಿ ಬಂಗಾರ, ನೀವೇ ನಮ್ಮ ತಾಯಿ ತಂದೆ. ಹರಳಯ್ಯ ಕಕ್ಕಯ್ಯ ಮುಂತಾದ ಕೇರಿಯ ಎಲ್ಲ ಜನ ಕಣ್ಣಿನಲ್ಲಿ ಅತ್ಯಂತ ಕೃತಜ್ಞತೆ ಭಾವ ತುಂಬಿಕೊಂಡು ಭಕ್ತಿಯಿಂದ ಗುರು ಬಸವಣ್ಣನವರಿಗೆ ನತಮಸ್ತಕರಾಗುವರು. ಕೇರಿಯ ತುಂಬೆಲ್ಲ ಸಂತೋಷದ ಹೊನಲು ಉಕ್ಕುವುದು. ಆಗ ಮೂಡಿ ಬರುವುದು ಅವರ ಹೃದಯಾಂತರಾಳದಿಂದ ಜನಪದ ಗೀತೆ. ಜನ ಕುಣಿದು ಕುಪ್ಪಳಿಸುವರು. ಎಲ್ಲ ಬಲಿದನಯ್ಯ ಕಲ್ಯಾಣ ಬಸವಯ್ಯ, ಚಲಿದನು ತಂದು ಶಿವ ಬೆಳಕ, ಚಲಿದನು ತಂದು ಶಿವ ಬೆಳಕ, ನಾಡೊಳಗ ಸಲ್ಲೆತ್ತಿ ಜನವು ಹಾಡುವುದು. ಎಲ್ಲ ಬಲಿದನಯ್ಯ ಕಲ್ಯಾಣ ಬಸವಯ್ಯ, ತ್ಯಾಗಿ ಬಸವನು ಬಂದು ಸೇರಿದನು ಕಲ್ಯಾಣ. ಬೇಗದಲ್ಲಿ ಕಟ್ಟಿ ಅನುಭವ, ಬೇಗದಲ್ಲಿ ಕಟ್ಟಿ ಅನುಭವ ಮಂಟಪವ. ಮಾಗಿಸಿದ ಜನರ ಮುಕ್ತಿ ಪದಕ್ಕೆ, ಮಾಗಿಸಿದ ಜನರ ಮುಕ್ತಿ ಪದಕ್ಕೆ. ಎಲ್ಲ ಬಲಿದನಯ್ಯ ಕಲ್ಯಾಣ ಬಸವಯ್ಯ, ಸಾಧು ಸಾಧಲೆ ಬಸವ ಓದು ಕಲಿಯಿತು ಜನ್ಮ. ಹೋದ ಹೋದಲ್ಲಿ ಹೊಸ ಮಾತು, ಹೋದ ಹೋದಲ್ಲಿ ಹೊಸ ಮಾತು ಕೇಳಿದವು. ಮೇದಿನಿಗೆ ಬಂತು ಹೊಸ ಬೆಳಕು, ಮೇದಿನಿಗೆ ಬಂತು ಹೊಸ ಬೆಳಕು. ಎಲ್ಲ ಬಲಿದನಯ್ಯ ಕಲ್ಯಾಣ ಬಸವಯ್ಯ, ಕಾಯಕವ ಕಳಿಸುವುದಕ್ಕೆ ನಾಯಕನು ಬಸವಯ್ಯ. ಜಿಯ ಹೊಸ ಮತಕ್ಕೆ ಶಿವಭಕ್ತಿ, ಜಿಯ ಹೊಸ ಮತಕ್ಕೆ ಶಿವಭಕ್ತಿ ಸಾರುವುದಕ್ಕೆ. ರಾಯ ಜೀವನದ ಹೊಸ ನುಡಿಗೆ, ರಾಯ ಜೀವನದ ಹೊಸ ನುಡಿಗೆ. ಎಲ್ಲ ಬಲಿದನಯ್ಯ ಕಲ್ಯಾಣ ಬಸವಯ್ಯ.
ಅರಿಯುವುದಕ್ಕೆ ಕುರುಹು ಎಂದು ಕರಲಿಂಗ ನೀ ಕೊಟ್ಟೆ ಶರಣೆಂಬ ನುಡಿಯ ಛಲ ಮಾಡಿ ಶರಣೆಂಬ ನುಡಿಯ ಛಲ ಮಾಡಿ ಶಿವಮತಕ್ಕೆ ಗುರುಬಸವಲಿಂಗ ನಿಜ ಮಂತ್ರ ಗುರುಬಸವಲಿಂಗ ನಿಜ ಮಂತ್ರ ಹೋಯ್ ಎಲ್ಲ ಬಲಿದನಯ್ಯ ಕಲ್ಯಾಣ ಬಸವಯ್ಯ ಹೊಲೆಯ ಮಾದಿಗರೆಂಬ ಬಲಯ ಕಿತ್ತೊಗೆದ ಬಲಾರೆ ಬಸವಯ್ಯ ಬಸವರಸ ಬಲಾರೆ ಬಸವಯ್ಯ ಬಸವರಸ ನಿನ್ನುಸಿರು ನೆಲೆಯಾಯ್ತು ನಿತ್ಯ ಜನಪದಕ್ಕೆ ನೆಲೆಯಾಯ್ತು ನಿತ್ಯ ಜನಪದಕ್ಕೆ ಎಲ್ಲ ಬಲಿದನಯ್ಯ ಕಲ್ಯಾಣ ಬಸವಯ್ಯ ಕಲ್ಯಾಣ ಬಸವಯ್ಯ ಕಲ್ಯಾಣ ಬಸವಯ್ಯ ಗುರು ಬಸವಣ್ಣನವರಿಗೆ ನತಮಸ್ತಕರಾದ ಕೇರಿಯ ಜನರು ಬಸವಣ್ಣನವರು ಹೇಳಿದಂತೆ ಹೊಸ ಬದುಕು ಸ್ವೀಕರಿಸಲು ಸಂಭ್ರಮದಿಂದ ಅನುಭವ ಮಂಟಪಕ್ಕೆ ಹೋಗಲನುವಾಗುತ್ತಾರೆ. ಇತ್ತ ಜಗತ್ತಿನ ಮೊಟ್ಟ ಮೊದಲ ಪಾರ್ಲಿಮೆಂಟ್ ಎನಿಸಿಕೊಂಡಿರುವ ಅನುಭವ ಮಂಟಪದಲ್ಲಿಯೂ ಲಿಂಗ ದೀಕ್ಷೆ ಕೊಡುವ ಸಂಭ್ರಮದ ವಾತಾವರಣ ನಿರ್ಮಾಣವಾಗಿದೆ. ಆಧ್ಯಾತ್ಮದ ಮಾರ್ಗದಲ್ಲಿ ನಡೆದು ಜೀವನ ಸಾರ್ಥಕ ಮಾಡಿಕೊಳ್ಳುವ ಅವಕಾಶವನ್ನು ಯಾವುದೇ ಜಾತಿ ವರ್ಣ ವರ್ಗ ಲಿಂಗಭೇದವಿಲ್ಲದೆ ಕಲ್ಪಿಸಿಕೊಡುವ ಸುವರ್ಣ ಕಾಲ ಒದಗಿ ಬಂದಿತ್ತು. ನರ ಜನ್ಮವ ತೊಡೆದು ಹರ ಜನ್ಮವ ಮಾಡಿದ ಗುರುವೇ ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ ಭವಿ ಎಂಬುದ ತೊಡೆದು ಭಕ್ತನೆಂದೆನಿಸಿದ ಗುರುವೇ ಚನ್ನ ಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ ಶರಣು ಶರಣಾರ್ಥಿ ಚನ್ನ ಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕೆ ಕೊಟ್ಟ ಗುರುವೇ ಶರಣು ಶರಣಾರ್ಥಿ ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀ ಚರಣ ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ಅಗಮ್ಯ ಅಗೋಚರ ಅಪ್ರತಿಮಲಿಂಗವೇ ಕೂಡಲ ಸಂಗಮ ದೇವ ಕೂಡಲ ಸಂಗಮ ದೇವ ನೀವೆಳ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ನೀವೆಳ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ನಮಃ ಶಿವಾಯ ಶಿವಾಯ
ನಮ ಶಿವಾಯ. ಶರಣ ಶರಣಾರ್ಥಿಗಳು, ಲಿಂಗವನ್ನು ಅಂಗದ ಮೇಲೆ ಧರಿಸಿಕೊಂಡು ಕಾಯಕದಲ್ಲಿ ನಿರತರಾಗಿ ಹಾಗೂ ಸಾಯಂಕಾಲ ಅನುಭವ ಮಂಟಪಕ್ಕೆ ಬನ್ನಿ. ಬಸವ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಬಸವ ಶರಣು ಶರಣಾರ್ಥಿ. ದೀನರ ರಕ್ಷಕ ಅನಾಥರಾಶ್ರಯ, ದೀನರ ರಕ್ಷಕ ಅನಾಥರಾಶ್ರಯ. ಕರುಣಾನಿಧಿ ಬಸವ, ಕರುಣಾಕರ ಬಸವ, ಕಲಿತರಂತರಾತ್ಮ ಬಸವ, ಮನುಕುಲೋದ್ಧಾರಕ ಬಸವ. ಪ್ರೀತಿ ವಾತ್ಸಲ್ಯದ ಮಮಕಾರ ಮೂರ್ತಿ, ಶರಣು ಶರಣಾರ್ಥಿ ಬಸವ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಬಸವ, ಶರಣು ಶರಣಾರ್ಥಿ. ಪದ್ಧತಿಯ ಹೋಮ ಕೂಪಕ್ಕೆ ಬಿದ್ದು ವೈದಿಕರ ಯಜ್ಞ ಕಾಪಕ್ಕೆ, ಜಾತಿ ಪದ್ಧತಿಯ ಹೋಮ ಕೂಪಕ್ಕೆ ಬಿದ್ದು ವೈದಿಕರ ಯಜ್ಞ ಕಾಪಕ್ಕೆ, ಬಲಿಹೋದ ಪಾಮರರ ಜೀವರ ನೆತ್ತಿ ಮತಿ ವಿಚಾರಕ್ಕೆ ಕಾಯಕ ದಿವ್ಯ ತತ್ವದ ದಾಸೋಹ ಧರ್ಮ ಬೋಧಿಸಿದ ಮಹಾತ್ಮನೇ, ಶರಣು ಶರಣಾರ್ಥಿ ಬಸವ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಬಸವ, ಶರಣು ಶರಣಾರ್ಥಿ. ಜರ ಕೊಂಡಾಡಿ ಭವ್ಯ ಭಕ್ತನ ಮಾಡಿ ದಿವ್ಯ ಜ್ಞಾನವ ನೀಡಿ ದಲಿತ ಚೈತನ್ಯ ತಾನಾಗಿ, ಅಂತ್ಯ ಜರ ಕೊಂಡಾಡಿ ಭವ್ಯ ಭಕ್ತನ ಮಾಡಿ ದಿವ್ಯ ಜ್ಞಾನವ ನೀಡಿ ದಲಿತ ಚೈತನ್ಯ ತಾನಾಗಿ, ಬಂಧು ಬಾಂಧವರೆಂದು ಅಪ್ಪಿ ಒಪ್ಪಿ ಸಂತೈಸಿ ನೊಂದು ಬೆಂದ ಜೀವರ ಬಾಳ ಬೆಳಗಿದೆ, ನೊಂದು ಬೆಂದ ಜೀವರ ಬಾಳ ಬೆಳಗಿದೆ, ಶರಣು ಶರಣಾರ್ಥಿ ಬಸವ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ ಬಸವ, ಶರಣು ಶರಣಾರ್ಥಿ. ಎಲ್ಲರ ತಂದೆ ಕುಡಿವ ನೀರೊಂದೇ ನಡೆವ ಧರೆಯೊಂದೇ ಕರ್ತನೊಬ್ಬನೇ ಎಲ್ಲರ ತಂದೆ,
ಜಾತಿ ನಿಜಾತಿಗಳ ಬೇರ ಕಿತ್ತೊಗೆದ ಬಸವ ಮನುಜ ಮತವೆ ಶ್ರೇಷ್ಠವೆಂದ ಜಾತಿ ಭೇದವ ಮಾಡಿದ ನೀಚನೆ ಅಧಮನೆಂದ ಬಸವ ಶರಣು ಶರಣಾರ್ಥಿ ಬಸವ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಬಸವ ಶರಣು ಶರಣಾರ್ಥಿ ಮಾದಿಗನೆಂಬ ಸೂತಕವ ಕಿತ್ತೊಗೆದ ವ್ಯಕ್ತಿ ಸ್ವಾತಂತ್ರ್ಯ ಘನತೆಯ ತಾನೆತ್ತಿ ಹಿಡಿದ ಹೊಲೆಯ ಮಾದಿಗನೆಂಬ ಸೂತಕವ ಕಿತ್ತೊಗೆದ ವ್ಯಕ್ತಿ ಸ್ವಾತಂತ್ರ್ಯ ಘನತೆಯ ತಾನೆತ್ತಿ ಹಿಡಿದ ಕುಲಕ್ಕೆ ತಿಲಕ ನಮ್ಮ ಮಾದಾರ ಚೆನ್ನಯ್ಯ ನಿನಗಿಂತ ಅಧಿಕ ನೋಡ ಕೂಡಲ ಸಂಗಯ್ಯನೆಂದ ನಿನಗಿಂತ ಅಧಿಕ ನೋಡ ಕೂಡಲ ಸಂಗಯ್ಯನೆಂದ ಶರಣು ಶರಣಾರ್ಥಿ ಬಸವ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಬಸವ ಶರಣು ಶರಣಾರ್ಥಿ ದೀನರ ರಕ್ಷಕ ಅನಾಥರಾಶ್ರಯ ದೀನರ ರಕ್ಷಕ ಅನಾಥರಾಶ್ರಯ ಕರುಣಾನಿಧಿ ಬಸವ ಕರುಣಾಕರ ಬಸವ ದಲಿತರಂತರಾತ್ಮ ಬಸವ ಮನುಕುಲೋದ್ಧಾರಕ ಬಸವ ಪ್ರೀತಿ ವತ್ಸಲದ ಮಮಕಾರ ಮೂರ್ತಿ ಶರಣು ಶರಣಾರ್ಥಿ ಬಸವ ಶರಣು ಶರಣಾರ್ಥಿ ಶರಣು ಶರಣಾರ್ಥಿ ಬಸವ ಶರಣು ಶರಣಾರ್ಥಿ ಬಸವ